ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಸುವ್ರತಃ ಸುಮುಖಃ ಸೂಕ್ಷ್ಮಃ ಸುಘೋಷಃ ಸುಖದಃ ಸುಹೃತ್ ಮನೋಹರೋಜಿತಕ್ರೋಧೋ ವೀರಬಾಹುರ್ವಿದಾರಣಃ. ಓಂ ಸುವ್ರತಾಯ ನಮಃ. ಶರಣು ಬಂದವರನ್ನು ಕೈಬಿಡದೆ ಕಾಪಾಡುವ ಹಿರಿಯ ವ್ರತವನ್ನು ಪಾಲಿಸುವವನು ಭಗವಂತ. ಹೀಗಾಗಿ ಭಗವಂತ ಸುವ್ರತಃ. ಓಂ ಸುಮುಖಾಯ ನಮಃ. ಸುಂದರವಾದ ಶ್ರೇಷ್ಠವಾದ ಮುಖವು ಭಗವಂತನಿಗೆ ಇದೆ. ಹೀಗಾಗಿ ಭಗವಂತ ಸುಮುಖಃ. ಓಂ ಸೂಕ್ಷ್ಮಾಯ ನಮಃ. ಅಣುವಿಗಿಂತ ಅಣುವಾಗಿ ಅತ್ಯಂತ ಚಿಕ್ಕ ವಸ್ತುವಿಗಿಂತಲೂ ಚಿಕ್ಕದಾಗಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಸೂಕ್ಷ್ಮಃ. ಓಂ ಸುಘೋಷಾಯ ನಮಃ. ವೇದಘೋಷಗಳಿಂದ ವೇದ್ಯನಾದವನು ಭಗವಂತ. ಹೀಗಾಗಿ ಭಗವಂತ ಸುಘೋಷಃ. ಓಂ ಸುಖದಾಯ ನಮಃ. ಕರ್ಮಾನುಸಾರ ಯೋಗ್ಯತಾನುಸಾರ ಸುಖವನ್ನು ಕೊಡುವವನೂ ಭಗವಂತ. ಕಸಿದುಕೊಳ್ಳುವವನೂ ಭಗವಂತ. ಹೀಗಾಗಿ ಭಗವಂತ ಸುಖದಃ. ಓಂ ಸುಹೃದೇ ನಮಃ. ಪ್ರತ್ಯುಪಕಾರವನ್ನು ಬಯಸದೆ ಉಪಕಾರವನ್ನು ಮಾಡುವ ಅತ್ಯಂತ ಆತ್ಮೀಯ ಗೆಳೆಯ ಭಗವಂತ. ಹೀಗಾಗಿ ಭಗವಂತ ಸುಹೃತ್. ಓಂ ಮನೋಹರಾಯ ನಮಃ. ತನ್ನ ಅಪರಿಮಿತವಾದ ಆನಂದದ ರೂಪದಿಂದ ಸೌಂದರ್ಯದಿಂದ ಎಲ್ಲರ ಮನಸ್ಸನ್ನು ಅಪಹರಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಮನೋಹರಃ. ಓಂ ಜಿತಕ್ರೋಧಾಯ ನಮಃ. ಕ್ರೋಧದ ವಶದಲ್ಲಿ ಭಗವಂತ ಇಲ್ಲ. ಭಗವಂತನ ವಶದಲ್ಲಿ ಕ್ರೋಧವಿದೆ. ಕ್ರೋಧವನ್ನು ಗೆದ್ದವನು ಭಗವಂತ. ಹೀಗಾಗಿ ಭಗವಂತ ಜಿತಕ್ರೋಧಃ. ಓಂ ವೀರಬಾಹವೇ ನಮಃ. ವೀರರಾದ ಕ್ಷತ್ರಿಯರನ್ನು ತೋಳುಗಳಿಂದ ಸೃಷ್ಟಿಸಿದವನು ಭಗವಂತ. ಹೀಗಾಗಿ ಭಗವಂತ ವೀರಬಾಹುಃ. ಓಂ ವಿದಾರಣಾಯ ನಮಃ. ದುಷ್ಟರನ್ನು ಅಧರ್ಮಿಗಳನ್ನು ಶತ್ರುಗಳನ್ನು ಸೀಳಿ ಹಾಕುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವಿದಾರಣಃ. ಹೀಗೆ 4 ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.